ಭಾರತದ ಸಾಕ್ಷ್ಯ ಚಿತ್ರಕ್ಕೆ ಆಸ್ಕರ್ ಗರಿ ಲಭಿಸಿದೆ ಅದರ ಬಗ್ಗೆ ಒಂದಷ್ಟು ವಿಶೇಷ ಸುದ್ದಿ ಇದೆ ನೋಡ್ಕೊಂಡು ಬರೋಣ ದಿ ಎಲಿಫೆಂಟ್ ವಿಸ್ಪರರ್ಸ್ ಗೆ ಆಸ್ಕರ್ ಪ್ರಶಸ್ತಿ ಲಭಿಸಿದೆ ಬಹಳ ವಿಶೇಷವಾದಂತ ಭಾರತಕ್ಕೆ ಬಹಳ ವಿಶೇಷವಾಗಿದೆ ಈ ಬಾರಿಯ 95ನೇ ಆಸ್ಕರ್ ಅಕಾಡೆಮಿ ಅವಾರ್ಡ್ ಫಂಕ್ಷನ್ ಅತ್ಯುತ್ತಮ ಸಾಕ್ಷ್ಯ ಚಿತ್ರ ವಿಭಾಗದಲ್ಲಿ ಆಸ್ಕರ್ ಪ್ರಶಸ್ತಿ ಪ್ರದಾನ ಆಗಿದೆ ಕಾರ್ತಿಕ ಗೊನ್ಸಾಲ್ವಿಸ್ ಗಿನ್ನಿಸ್ ಮುಗಾಂಗೆ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ದಕ್ಷಿಣ ಭಾರತದ ದಿ ಎಲಿಫೆಂಟ್ ವಿಸ್ಪರರ್ಸ್ ಸಾಕ್ಷ್ಯ ಚಿತ್ರ ಇದು ಅಮೆರಿಕದ ಲಾಸ್ ಏಂಜಲಿಸ್ ನಲ್ಲಿ ನಡೆಯತಾ ಇರುವಂತ ಕಾರ್ಯಕ್ರಮ ಭಾರತದ ಸಾಕ್ಷ್ಯ ಚಿತ್ರ ದಿ ಎಲಿಫೆಂಟ್ ವಿಸ್ಪರರ್ಸ್ ಗೆ ಆಸ್ಕರ್ ಪ್ರಶಸ್ತಿ ಲಭಿಸಿದೆ ಡಾಕ್ಯುಮೆಂಟರಿ ಶಾರ್ಟ್ ಫಿಲಂ ವಿಭಾಗದಲ್ಲಿ ದಿ ಎಲಿಫೆಂಟ್ ವಿಸ್ಪರರ್ಸ್ ಗೆ ಆಸ್ಕರ್ ಪ್ರಶಸ್ತಿ ಅತ್ಯುತ್ತಮ ಸಾಕ್ಷ್ಯ ಚಿತ್ರ ವಿಭಾಗದಲ್ಲಿ ಆಸ್ಕರ್ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ ಎಷ್ಟು ಹೆಮ್ಮೆ ಅನ್ಸುತ್ತೆ ನಮ್ಮ ದೇಶದಲ್ಲಿ ದೇಶಕ್ಕೆ ಅಥವಾ ನಮ್ಮ ದೇಶದ ಒಂದು ವಿಭಾಗಕ್ಕೆ ಅಂದ್ರೆ ಸಾಕ್ಷ್ಯ ಚಿತ್ರ ವಿಭಾಗಕ್ಕೆ ನಮ್ಮ ದೇಶದಿಂದ ಆದಂತ ಒಂದು ಸಾಕ್ಷ್ಯ ಚಿತ್ರಕ್ಕೆ ಆಸ್ಕರ್ ಅಕಾಡೆಮಿ ಅವಾರ್ಡ್ ಬಂದಿದೆ ಅಂತ ಹೇಳಿದ್ರೆ ಬಹಳ ಹೆಮ್ಮೆಯ ವಿಚಾರ ಅದು 95ನೇ ಆಸ್ಕರ್ ಅಕಾಡೆಮಿ ಅವಾರ್ಡ್ ಫಂಕ್ಷನ್ ಸಿಕ್ಕಾಪಟ್ಟೆ ರಂಗೇರಿದೆ ಟ್ರಿಪಲ್ ಆರ್ ನ ನಾಟು ನಾಟು ಹಾಡಿಗೆ ಆಸ್ಕರ್ ಒಲಿದು ಬರುತ್ತಾ ಅನ್ನುವಂತ ಪ್ರಶ್ನೆ ಇದೆ ಜೊತೆಗೆ ಸಹಜವಾಗಿ ಒಲಿದು ಬರಲಿ ಅನ್ನುವಂತ ಆಸೆ ಕೂಡ ಇದೆ ಅಮೆರಿಕದ ಲಾಸ್ ಏಂಜಲಿಸ್ ನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ ಡಾಲ್ಬಿ ಥಿಯೇಟರ್ ನಲ್ಲಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಾ ಇದೆ ಬೆಸ್ಟ್ ಒರಿಜಿನಲ್ ವಿಭಾಗದಲ್ಲಿ ನಾಮಿನೇಟ್ ಆಗಿದೆ ಪ್ರತಿಷ್ಠಿತ ಕಾರ್ಯಕ್ರಮದಲ್ಲಿ ಟ್ರಿಪಲ್ ಆರ್ ತಂಡ ಕೂಡ ಭಾಗಿಯಾಗಿದೆ ನಟರಾಗಿರುವಂತಹ ರಾಮ್ ಚರಣ್ ಜೂನಿಯರ್ ಎನ್ಟಿಆರ್ ಸೇರಿ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ರಾಜಮೌಳಿ ನಿರ್ದೇಶನದ ಟ್ರಿಪಲ್ ಆರ್ ಚಿತ್ರ ಸಾಕಷ್ಟು ದಾಖಲೆಗಳನ್ನು ಗಳಿಸಿದೆ 2022ನೇ ಸಾಲಿನ ವಿಶ್ವದ ಶ್ರೇಷ್ಠ ಸಿನಿಮಾಗಳಿಗೆ ನೀಡತಾ ಇರುವಂತ ಪ್ರಶಸ್ತಿ ಇದು ಖಂಡಿತವಾಗ್ಲೂ ಆಸ್ಕರ್ ಒಲಿದು ಬರಲಿ ನಾಟು ನಾಟು ಸಾಂಗ್ ಗೆ ಅನ್ನೋದೇ ಎಲ್ಲ ಭಾರತೀಯರ ಕೋರಿಕೆ ಎಸ್ ನಮ್ಮ ಫಿಲಂ ಬ್ಯೂರೋ ಹೆಡ್ ಲಕ್ಷ್ಮೀನಾರಾಯಣ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ಮಾತನಾಡ್ತಾ ಹೋಗ್ತೀನಿ ಹಲವಾರು ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾರೆ ನಮಗೆ ಗುಡ್ ಮಾರ್ನಿಂಗ್ ಲಕ್ಷ್ಮೀನಾರಾಯಣ ವೆರಿ ಗುಡ್ ಮಾರ್ನಿಂಗ್ ಸಿಂಧುರ ನೀವು ಹೇಳಿದಂತೆ ಇದು ನಿಜಕ್ಕೂ ಭಾರತೀಯ ಚಿತ್ರರಂಗದ ಮಟ್ಟಿಗೆ ಬಹು ವಿಶೇಷವಾದ ದಿನ ಅಂತ ಹೇಳ್ಬೋದು ಯಾಕಂದ್ರೆ ಪ್ರತಿಯೊಬ್ಬ ಫಿಲ್ಮ್ ಮೇಕರ್ಗೂ ಒಂದು ಡ್ರೀಮ್ ಅನ್ನೋದಿರುತ್ತೆ ನಾನು ಒಂದಲ್ಲ ಒಂದಿನ ಆಸ್ಕರ್ ವೇದಿಕೆ ಮೇಲೆ ಹೆಜ್ಜೆ ಹಾಕ್ಬೇಕು ಆ ರೆಡ್ ಕಾರ್ಪೆಟ್ ಅಲ್ಲಿ ಕಾಲಿಡ್ಬೇಕು ಅಂತಕ್ಕಂಥದ್ದು ಅದು ಎಲ್ಲರಿಂದ ಸಾಧ್ಯವಾಗಕ್ಕೆ ಆಗದೇ ಇರ್ತಕ್ಕಂತ ಒಂದು ಮಾತು ಯಾಕಂದ್ರೆ ಅದು ಏನು ಮಾಯಾಲೋಕ ಅಂತಾರೆ ಸಿನಿಮಾನ ಹಾಗಾಗಿ ಅದನ್ನ ಸಾಧ್ಯವಾಗ್ತಿರ್ತಕ್ಕಂಥದ್ದು ಇತ್ತೀಚಿನ ಕಾಲಘಟ್ಟದಲ್ಲಿ ಎಸ್ ಎಸ್ ರಾಜಮೌಳಿ ಅವರು ಅದು ಟ್ರಿಪಲ್ ಆರ್ ಸಿನಿಮಾದ ಮೂಲಕ ಎಸ್ ನೀವ್ ಹೇಳ್ದಂತೆ ಈಗ ನಾಟು ನಾಟು ಸಾಂಗ್ ಏನು ಆಸ್ಕರ್ ಅಂಗಳದಲ್ಲಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏನು ಅವಾರ್ಡ್ ವಿನ್ನರ್ ಯಾರು ಅಂತಕ್ಕಂಥದ್ದನ್ನ ಅನೌನ್ಸ್ ಮಾಡ್ತಾರೆ ನಾಟು ನಾಟು ಸಾಂಗ್ ಜೊತೆ ಮತ್ತೆರಡು ಸಾಂಗ್ಗಳು ಏನು ಹಾಲಿವುಡ್ ಸಾಂಗ್ಗಳು ಏನು ಅಖಾಡದಲ್ಲಿ ಇದಾವೆ ಅಂತ ಹೇಳ್ಬೋದು ನಾಟು ನಾಟು ಸಾಂಗ್ ಬಗ್ಗೆ ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಇದು ವೆಸ್ಟರ್ನ್ ಮತ್ತೆ ಕ್ಲಾಸಿಕಲ್ ಮ್ಯೂಸಿಕ್ ಎರಡನ್ನು ಬ್ಲೆಂಡ್ ಮಾಡಿರ್ತಕ್ಕಂತ ಸಾಂಗ್ ಸೊ ಒನ್ ಆಫ್ ದ ಬೆಸ್ಟ್ ಡ್ಯಾನ್ಸಿಂಗ್ ನಂಬರ್ ಅಂತಂದೆ ಹೇಳ್ಬೋದು ರಾಮ್ ಚರಣ್ ಮತ್ತು ಜೂನಿಯರ್ ಎನ್ಟಿಆರ್ ಅವರು ಏನು ಉಕ್ರೇನ್ ನ ಅಧ್ಯಕ್ಷರ ಅರಮನೆ ಮುಂದೆ ಶೂಟ್ ಮಾಡಿದಂತ ಈ ಹಾಡ್ನಲ್ಲಿ ಬೊಂಬಾಟ್ ಡ್ಯಾನ್ಸ್ ಮಾಡಿದ್ರು ಆ ಡ್ಯಾನ್ಸ್ ಗೆ ಇಡೀ ಹಾಲಿವುಡ್ ಫಿದಾ ಆಗಿದೆ ಅಂತ ಹೇಳ್ಬೋದು ಈಗ ಆಲ್ರೆಡಿ ಗೋಲ್ಡನ್ ಗ್ಲೋಬ್ ಅವಾರ್ಡ್ಸ್ ನ ಪಡ್ಕೊಂಡಿರ್ತಕ್ಕಂತ ಆ ನಾಟು ನಾಟು ಸಾಂಗು ಈಗ ಆಸ್ಕರ್ ಅವಾರ್ಡ್ ಪಡ್ಕೊಳ್ಳುತ್ತಾ ಇಲ್ವಾ ಅಂತ ನೋಡ್ಬೇಕು ಎಂ ಎಂ ಕೀರವಾಣಿ ಅವರ ಒಂದು ಸಂಗೀತ ಇದೆ ಚಂದ್ರಬೋಸ್ ಅವರ ಸಾಹಿತ್ಯ ಇದೆ ಈ ಸಾಂಗ್ ನ ಕಂಪೋಸ್ ಮಾಡೋದಕ್ಕೆ ಕೀರವಾಣಿ ಅವರು ಬರೋಬ್ಬರಿ 19 ತಿಂಗಳು ಟೈಮ್ ತಗೊಂಡಿದ್ರಂತೆ ಸೊ ರಾಜಮೌಳಿ ಮತ್ತೆ ತಂಡ ಸುಮಾರು 20 ಹಾಡುಗಳನ್ನ ಬರೆಸಿ ಅದರಲ್ಲಿ 21ನೇ ಹಾಡಾಗಿ ಇದನ್ನ ನಾಟು ನಾಟು ಸಾಂಗ್ ನ ಫೈನಲ್ ಮಾಡಿರ್ತಾರಂತೆ ಅದು ಚಿತ್ರತಂಡದ ಎಲ್ಲಾ ಸದಸ್ಯರು ಸೇರಿ ವೋಟಿಂಗ್ ಮಾಡುವ ಮೂಲಕ ಈ ಹಾಡನ್ನ ಫೈನಲ್ ಮಾಡಿರ್ತಕ್ಕಂಥದ್ದು ಖುಷಿಯ ವಿಚಾರ ಇನ್ನು ಈ ಹಾಡನ್ನ ಬರೋಬ್ಬರಿ 17 ದಿನಗಳ ಕಾಲ ಶೂಟ್ ಮಾಡಿರ್ತಾರೆ ಕಂಟಿನ್ಯೂಸ್ ಆಗಿ 7 ದಿನಗಳು ಪ್ರತಿದಿನ 3 ಗಂಟೆಗಳ ಕಾಲ ರಿಹರ್ಸಲ್ ಮಾಡಿರ್ತಾರೆ ಡ್ಯಾನ್ಸ್ ಯಾಕಂದ್ರೆ ಅಷ್ಟೊಂದು ಟಫ್ ಸ್ಟೆಪ್ಸ್ ಈ ಒಂದು ಸಾಂಗ್ ಅಲ್ಲಿ ಇತ್ತು 150 ಜನ ಪ್ರೊಫೆಷನಲ್ ಡ್ಯಾನ್ಸರ್ಸ್ ಒಂದ್ 200 ಮಂದಿ ತಂಡದಿಂದ ಈ ಒಂದು ಹಾಡನ್ನ ಶೂಟ್ ಮಾಡಿರ್ತಾರೆ ರಾಮ್ ಚರಣ್ ತೇಜ ರೀಸೆಂಟ್ ಆಗಿ ಒಂದು ಹಾಲಿವುಡ್ ಇಂಟರ್ವ್ಯೂ ನಲ್ಲಿ ಹೇಳ್ತಾ ಇರ್ತಾರೆ ಈ ಸಾಂಗ್ ಅಷ್ಟು ಈಸಿಯಾಗಿ ಆಗಿದ್ದಲ್ಲ
ಇದಕ್ಕೋಸ್ಕರ ಸುಮಾರು 17 ರೀಟೇಕ್ಸ್ ಕೂಡ ತಗೊಂಡಿದ್ದೀವಿ ಅಂತಕಂತ ಮಾತನ್ನ ರಾಮ್ ಚರಣ್ ತೇಜ್ ಹೇಳ್ತಾ ಇದ್ರು ಸಿಂಧುರ. ಓಕೆ, ದಿ ಎಲಿಫೆಂಟ್ ವಿಸ್ಪರರ್ಸ್ ಶಾರ್ಟ್ ಮೂವಿಗೂ ಕೂಡ ಅತ್ಯುತ್ತಮ ಡಾಕ್ಯುಮೆಂಟರಿ ಸಾಕ್ಷ್ಯಚಿತ್ರ ವಿಭಾಗದಲ್ಲಿ ಪ್ರಶಸ್ತಿ ಲಭಿಸಿದೆ. ಸೊ ನಾಟು ನಾಟುಗೂ ಲಭಿಸಿದ್ರೆ ಒಂದು ಸೌತ್ ಸಿನಿ ಇಂಡಸ್ಟ್ರಿಗೆ ಒಂದು ದೊಡ್ಡ ಹೆಮ್ಮೆಯ ವಿಚಾರ ಅದು. ಎಕ್ಸಾಕ್ಟ್ಲಿ ಸಿಂಧುರ, ನೀವು ಹೇಳಿದಂತೆ ಇಂಡಿಯಾದಿಂದ 2022ನೇ ಸಾಲಿನ ಸಿನಿಮಾಗಳಿಗೆ ಕೊಡ್ತಾ ಇರತಕ್ಕಂತ ಅವಾರ್ಡ್ ಇದು. ಸೊ ಕಳೆದ ವರ್ಷ ರಿಲೀಸ್ ಆದಂತ ಒಂದಷ್ಟು ಬೇರೆ ಬೇರೆ ಕ್ಯಾಟಗರಿಗಳ ಸಿನಿಮಾಗಳಲ್ಲಿ ಇಂಡಿಯಾದಿಂದ ಬರೋಬ್ಬರಿ 4 ವಿಶೇಷ ಸಿನಿಮಾಗಳು ಆಯ್ಕೆಯಾಗಿದ್ವು. ಅದರಲ್ಲಿ ಟ್ರಿಪಲ್ ಆರ್ ನ ನಾಟು ನಾಟು ಸಾಂಗ್ ಇರ್ಬೋದು, ಇಂಟರ್ನ್ಯಾಷನಲ್ ಫೀಚರ್ ಫಿಲ್ಮ್ ಕ್ಯಾಟಗರಿಯಲ್ಲಿ ಗುಜರಾತ್ ನ ಚೆಲ್ಲೋ ಶೋ ಸಿನಿಮಾ ಇರ್ಬೋದು, ಬೆಸ್ಟ್ ಡಾಕ್ಯುಮೆಂಟರಿ ಫೀಚರ್ ಫಿಲ್ಮ್ ಆಗಿ ಆಲ್ ದಟ್ ಬೆಸ್ಟ್ ಇರ್ಬೋದು, ಮತ್ತೆ ನೀವು ಹೇಳಿದಂತೆ ಈಗ ಡಾಕ್ಯುಮೆಂಟರಿ ದಿ ಎಲಿಫೆಂಟ್ ವಿಸ್ಪರ್ಸ್ ಅಂತಕ್ಕಂಥದ್ದು. ದಿ ಎಲಿಫೆಂಟ್ ವಿಸ್ಪರ್ಸ್ ಈಗ ಆಲ್ರೆಡಿ ಅವಾರ್ಡ್ ಪಡ್ಕೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಇಂಡಿಯನ್ಸ್ ಗೆ ಖುಷಿಯ ವಿಚಾರ ಅನ್ಬಹುದು. ಇದು ಏನು ಚೆನ್ನೈನಲ್ಲಿ ಇರ್ತಕ್ಕಂಥ ಬಿಗ್ಗೆಸ್ಟ್ ಏಷ್ಯಾದ ಬಿಗ್ಗೆಸ್ಟ್ ಎಲಿಫೆಂಟ್ ಕ್ಯಾಂಪ್ ನಲ್ಲಿ ಏನು ನಿರಾಶ್ರಿತ ಆನೆಗಳನ್ನ ಏನು ರೆಸ್ಕ್ಯೂ ಮಾಡ್ತಕ್ಕಂತ ಒಂದು ಡಾಕ್ಯುಮೆಂಟರಿ ಇದು. ತುಂಬಾ ಬ್ಯೂಟಿಫುಲ್ ಆಗಿ ಮೂಡ್ ಬಂದಿರುತ್ತೆ. ಆ ಮಾವುತರು ಮತ್ತೆ ಆನೆಗಳ ನಡುವಿನ ಒಂದು ಅನುಬಂಧದ ಸ್ಟೋರಿಯನ್ನ ತೆರೆ ಹಿಡಿದಿರ್ತಕ್ಕಂಥದ್ದು. ಇದು ಆಲ್ರೆಡಿ ಈಗ ಪ್ರಶಸ್ತಿ ಪಡ್ಕೊಂಡಿದೆ. ನಾಟು ನಾಟು ಕೂಡ ಪ್ರಶಸ್ತಿ ಪಡ್ಕೊಳ್ಳುತ್ತಾ ಇಲ್ವಾ ಅಂತಕ್ಕಂಥದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಗೊತ್ತಾಗಲಿದೆ ಅಂತ ಹೇಳ್ಬೋದು. ವಿಶೇಷ ಅಂತಂದ್ರೆ ನಮ್ಮ ಕನ್ನಡದ ಹುಡುಗಿ ದೀಪಿಕಾ ಪಡುಕೋಣೆ ಅವರು ಅಲ್ಲಿ ಪ್ರೆಸೆಂಟರ್ ಆಗಿ ಏನು ವೇದಿಕೆಯನ್ನ ಹಂಚಿಕೊಂಡಿರ್ತಕ್ಕಂಥದ್ದು. ಈಗಾಗ್ಲೇ ನಾಟು ನಾಟು ಸಾಂಗ್ ನ ಆಡಿರ್ತಕ್ಕಂತಹ ಕಾಲಭೈರವ ಮತ್ತೊಬ್ಬ ಸಿಂಗರ್ ಇಬ್ಬರನ್ನು ಅವರು ವೇದಿಕೆ ಮೇಲೆ ಬರಮಾಡ್ಕೊಂಡಿರ್ತಕ್ಕಂಥದ್ದು ನಾವು ಚಿತ್ರಾವಳಿಗಳಲ್ಲಿ ನೋಡಬಹುದು ಸಿಂಧುರ. ಓಕೆ ಲಕ್ಷ್ಮೀನಾರಾಯಣ್, ಧನ್ಯವಾದ ತಮ್ಮೆಲ್ಲ ಸಂಪೂರ್ಣ ಮಾಹಿತಿಗಾಗಿ.